ಸಿನಿಮಾ ಯುವ ಸಿನಿಮಾ ನೋಡ್ಕೊ ಬಂದೆ. ಅಪ್ಪನ ಹೆಸರನ್ನ ಬಳಸೋರಲ್ಲ ಯುವ, ಅಪ್ಪನ ಹೆಸರನ್ನ ಉಳಿಸೋರು ಯುವ. ತುಂಬಾ ಚೆನ್ನಾಗಿದೆ. ಆರ್ ಸಿ ಬಿಲಿ ವಿರಾಟ್ ಕೊಹ್ಲಿ ಅವರು ಹೇಳ್ತಾ ಇದ್ರು ಆರ್ ಸಿ ಬಿ ಹೊಸ ಅಧ್ಯಾಯ ಅಂತ. ಅದಲ್ಲ, ಆರ್ ಸಿ ಬಿ ಅಲ್ಲ, ಯುವ ರಾಜ್ಕುಮಾರ್ಗೆ ಸ್ಯಾಂಡಲ್ವುಡ್ಗೆ ಇದು ಹೊಸ ಅಧ್ಯಾಯ ಅಂತಾನೆ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಮಾಡ್ತಿದ್ದಾರೆ ಅಂತಲ್ಲ, ತುಂಬ ಹಾರ್ಡ್ ವರ್ಕ್ ಮಾಡಿ ಪ್ರಾಕ್ಟೀಸ್ ಮಾಡಿ ಮಾಡಿದ್ದಾರೆ. ಥಿಯೇಟರ್ಸ್ಗೆ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಟೀಕೆ ಮಾಡೋರ್ಗೆಲ್ಲ ಟೀಗೂ ಕಾಸಿರಲ್ಲ, ಕೇರೆ ಮಾಡೋಬೇಡ. ರಾಜ ಸೂಪರಾಗಿ ಬರ್ತಾರೆ ಲೈನು ಲೈನು ಸಂತೋಷ ರಾಮನ್ ಸರ್ ಬರ್ದಿರೋದು. ಇನ್ನೊಂದು ಹೇಳ್ಬೇಕಂತಂದ್ರೆ, ಈ ಮೂವಿ ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ತುಂಬ ಪ್ರಾಕ್ಟೀಸು. ಅಪ್ಪು ಸರ್ನೇ ನೋಡ್ದಂಗೆ ಸ್ಕ್ರೀನ್ ಮೇಲೆ, ಜೂನಿಯರ್ ಅಪ್ಪು ಸರ್ ಅಂತಲೇ ಹೇಳ್ಬೋದು. ಇಂಥ ಕನ್ನಡ ಚಿತ್ರಕ್ಕೆ ಜನ ಬರ್ತಾಯಿಲ್ಲ, ಜನ ಬರ್ತಲ್ಲ ಅಂತ ಹೇಳ್ತಾರೆ. ಇಂಥ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ತಂದೆ ಮಗನ ಸಿನಿಮಾ ಬಂದು ನೋಡಿದ್ರೆ ಯಾರು ಸರ್ ಬರಲ್ಲ? ಈಗ ಏನಾಗೈತಂತಂದರೆ, ತುಂಬ ಜನ ಹೇಳ್ತಾರೆ ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡೋವಂಥ ಚಿತ್ರ ಯಾವುದು ಇದು ಈ ಕಾಲಕ್ಕೆ ಬರ್ತಾಯಿಲ್ಲ. ಬಂದಿತ್ತು, ಯುವ ರಾಜ್ಕುಮಾರ್ ಬಂದಿತ್ತು, ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ಬಂದು ಕೂತ್ಕೊಂಡು ನೋಡಿದ್ರು. ಆದರೆ ಇವಾಗ ಯುವ ಅಂತ ಸಿನಿಮಾ ಬಂದಿದೆ, ಮತ್ತೆ ಥಿಯೇಟ್ರಿಗೆ ಹಿಂದಿರುಗಿ ಯಾರು ಫ್ಯಾಮಿಲಿ ಆಡಿಯನ್ಸು, ವಯಸ್ಸಾದವರು, ಅಮ್ಮ ಮಕ್ಕಳು ಎಲ್ಲ ಥರ. ನಾನೊಬ್ಬ ಡಿಲಿವರಿ ಬಾಯ್ ಆಗಿ ನಾನೊಬ್ಬ ಹೇಳ್ತಾ ಇದ್ದೀನಿ, ಕ್ಲೈಮ್ಯಾಕ್ಸಲ್ಲಿ ಡಿಲಿವರಿ ಸೀನ್ ತೋರಿಸಿದ್ಗೆ ನಿಜವಾಗ ನನ್ನ ಕಣ್ಣಲ್ಲೆಲ್ಲ ನೀರು ಬಂತು. ಯಾಕಂದರೆ ತಂದೆ ಮಗನ ಪಾತ್ರದಲ್ಲಿ ಯುವ ರಾಜ್ಕುಮಾರ್ ಸೂಪರಾಗಿ ತೆಗೆದಿದ್ದಾರೆ. ನಾವು ಅವ್ರ ಬಗ್ಗೆ ಹೇಳೋಕ್ಕಾಯ್ತಲ್ಲ, ನಮ್ಗೆ ಮಾತುಗಳು ಬರ್ತಲ್ಲ. ಈ ಸೆಲೆಬ್ರೇಷನ್ ನೋಡ್ತಾ ಇದ್ದರೆ ನಮಗೆ ಅಪ್ಪು ಸರ್, ಈಗ ಎಲ್ಲ ಜನರು ಥಿಯೇಟ್ರಲ್ಲಿ ಅಪ್ಪು ಅಪ್ಪು ಅಂತ ಕಿರ್ಚ್ಕೋತಾರಲ್ಲ, ಅದು ಒಂದೊಂದು ಎದೆ ಶಬ್ದ, ಅದು ಅಪ್ಪು ಅಪ್ಪು ಅನ್ನೋದು ಎದೆ ಶಬ್ದ. ಸೂಪರಾಗಿ ತೆಗೆದಿದ್ದಾರೆ. ಥಿಯೇಟರ್ಸ್ ಇಲ್ಲಿ ಎಲ್ಲೋ ಕೂತ್ಕೊಂಡು ಮೊಬೈಲಲ್ಲಿ ಎಲ್ಲೋ ಯಾರೋ ಬಂದಿಲ್ಲ ಅನ್ಕೊಂಡು ಎಡಿಟ್ ಮಾಡ್ತಾ ಇರ್ತಾರೆ. ಈಗ ಅವ್ರಿಗೆ ಅದೇ ಅವರು ಅನ್ನೋದಿಂದ ಅವ್ರು ಊಟ ತಿಂತಿದ್ದಾರೆ. ಟೀಕೆ ಮಾಡೋರ್ಗೆಲ್ಲ ಟೀಕೆ ಕಾಸ ಡೈಲಾಗ್ ಬರ್ದಿದ್ದಾರೆ. ಮತ್ತು ಯುವರತ್ನ ಸಿನಿಮಾದಲ್ಲೂ ಅಷ್ಟೇ, ಕಮೆಂಟು ಮಾಡೋದಿಲ್ಲ, ಕೆಲಸನ ಮಾಡೋದಿಲ್ಲ, ಲೈನ್ಸ್ ನೋಡಿ ಅದು ಹೆಂಗೈತೆ. ಇದೆಲ್ಲ ಎಲ್ಲ ಮೀಡಿಯಾದವ್ರಿಗೂ ಮತ್ತು ಎಲ್ಲ ಈ ಯಾವ ಯುವ ಮೂವಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ತುಂಬ ಥ್ಯಾಂಕ್ಸ್. ನಾವು ಅಭಿಮಾನಿಗಳು ಹೇಳ್ತಾರೆ, ನಿಮಗೆ ಥ್ಯಾಂಕ್ಸು, ಯಾರು ಹೇಳಿರಲ್ಲ ಅನ್ಕೋತೀನಿ, ನಾನು ಹೇಳ್ತಾ ಇದ್ದೀನಿ ಮೀಡಿಯಾದವ್ರಿಗೆ ಎಲ್ರಿಗೂ ಥ್ಯಾಂಕ್ಸ್.